ಮೈಸೂರಿನಲ್ಲಿ ಸಫಾರಿ ಪ್ರಿಯರು ಅರಣ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೈಸೂರು ಜಿಲ್ಲೆ ಹೆಚ್ಡಿ ಕೋಟೆ ತಾಲೂಕಿನ ನಾಗರಹೊಳೆ ಸಫಾರಿ ಕೇಂದ್ರದಲ್ಲಿ ಪ್ರವಾಸಿಗರು ಮತ್ತು ಸಫಾರಿ ಅಧಿಕಾರಿಗಳ ವಿರುದ್ಧ ಟಿಕೆಟ್ ಸೋಲ್ಡ್ ಔಟ್ ವಿಚಾರವಾಗಿ ಗಲಾಟೆ ನಡೆದಿದೆ. ಬೆಳಿಗ್ಗೆಯಿಂದಲೂ ಸಫಾರಿಗಾಗಿ ಕ್ಯೂ ನಿಂತರೂ ಟಿಕೆಟ್ ಸಿಗದ ಕಾರಣ ಜನಾಕ್ರೋಶ ವ್ಯಕ್ತವಾಗಿದೆ. ಇದು ಸಣ್ಣ ವಿಚಾರವೇ ಆದರೂ ಇದರ ಹಿಂದೆ ಇರೋದು ದೊಡ್ಡ ದಂಧೆ. ಲಕ್ಷ ಲಕ್ಷ ಕಮಿಷನ್ ಆಸೆಗಾಗಿ ಇಲ್ಲಿ ನಡೆಯೋದೇ ಅಕ್ಷರಶಃ ಮಹಾಮೋಸ. ಆ ಮೋಸ ಹೇಗೆ ನಡೆಯುತ್ತೆ? ಸಫಾರಿ ಟಿಕೆಟ್ ಸೋಲ್ಡ್ ಔಟ್ ಹಿಂದೆ ಇರೋ ಅಸಲಿಯತ್ತನ್ನ ನಿಮ್ಮ ಫ್ರೀಡಂ ಟಿವಿ ಬಯಲಿಗೆಳೆದಿರೋ ಡೀಟೇಲ್ಸ್ ಇಲ್ಲಿದೆ ನೋಡಿ. ಅರಣ್ಯ ಸಫಾರಿ ಹೆಸರಲ್ಲಿ ಬರ್ತಿ ಗೋಲ್ಮಾಲ್ ನಡೆಯುತ್ತಿದೆ ಅನ್ನೋ ಮಾಹಿತಿ ಗೊತ್ತಾಗುತ್ತಲೇ ಫ್ರೀಡಂ ಟಿವಿ ಆ ಎಳೆಯನ್ನ ಇಟ್ಕೊಂಡು ಆಳವಾದ ತನಿಖೆಗೆ ಇಳಿಯಿತು. ಆಗಲೇ ಗೋಚರಿಸಿದ್ದು ಅರಣ್ಯ ಇಲಾಖೆ, ಸಫಾರಿ ಅಧಿಕಾರಿಗಳು ಮತ್ತು ಅರಣ್ಯದೊಳಗಿರುವ ಜಂಗಲ್ ರೆಸಾರ್ಟ್ಗಳ ನಡುವೆ ಇರುವಂತಹ ಒಂದು ರಹಸ್ಯಮಯ ಸಂಬಂಧ. ಹೌದು, ಇಲ್ಲಿ ಎಲ್ಲವೂ ಕಮಿಷನ್ ಹಣಕ್ಕಾಗಿಯೇ ನಡೆಯೋ ದಂಧೆ. ಪ್ರವಾಸಿಗರು ಆನ್ಲೈನ್ ಮೂಲಕ ಟಿಕೆಟ್ ಬುಕ್ ಮಾಡಿ ಸಫಾರಿಗೆ ಹೋಗೋಕೆ ಅಂತ ಟ್ರೈ ಮಾಡಿದ್ರು ಆನ್ಲೈನ್ ಬುಕಿಂಗ್ ಲಾಕ್ ಆಗಿ ಹೋಗುತ್ತೆ, ಬುಕಿಂಗ್ ಸಿಗೋದಿಲ್ಲ. ಇದಕ್ಕೆಲ್ಲ ಕಾರಣ ಅರಣ್ಯದ ಸುತ್ತಮುತ್ತ ಇರೋ ರೆಸಾರ್ಟ್ನವರ ಜೊತೆಗಿನ ಅಡ್ಜಸ್ಟ್ಮೆಂಟ್. ಈ ಅಡ್ಜಸ್ಟ್ಮೆಂಟ್ನ ಎಫೆಕ್ಟೇ ಇವತ್ತು ಇಲ್ಲಿನ ಕೆಲ ಅಧಿಕಾರಿಗಳು ಕೋಟಿಗಟ್ಟಲೆ ಬೆಲೆಯ ಮನೆ ಕಟ್ಟಿಸಿಕೊಂಡಿದ್ದಾರೆ. ಬಂಡೀಪುರ, ನಾಗರಹೊಳೆ, ಕಬಿನಿ, ದಮನಕಟ್ಟೆ ಸೇರಿದಂತೆ ಎಲ್ಲೆಲ್ಲಿ ಸಫಾರಿಗಳು ಇವೆಯೋ ಅಲ್ಲಿ ಈ ರೀತಿಯ ಅವ್ಯವಹಾರ ನಡೆಯುತ್ತಿದೆ. ಇನ್ನು ಹೆಸರಿಗೆ ಇಕೋ ಟೂರಿಸಂ ಅಂತಾರೆ. ಇಲಾಖೆಯಲ್ಲಿ ಕಾಡಿನೊಳಗೆ ಸಫಾರಿ ಹೋಗೋಕೆ ಇರೋದು ಡೀಸೆಲ್ ವಾಹನಗಳೇ. ಇತರೆ ಸಫಾರಿ ಸ್ಥಳಗಳಿಗೆ ಹೋಲಿಸಿಕೊಂಡ್ರೆ ಇಲ್ಲಿ ಡಬಲ್ ರೇಟ್ ಫಿಕ್ಸ್ ಮಾಡಲಾಗಿದೆ. 2 ಗಂಟೆಗೆ 4.5 ಸಾವಿರ ರೂಪಾಯಿ ಕೇಳ್ತಾರೆ. ಹೊರ ರಾಜ್ಯದ ಸಫಾರಿಗಳಲ್ಲಿ 4 ಗಂಟೆಗೆ 4.5 ಸಾವಿರ ರೂಪಾಯಿ ಪಡೆಯಲಾಗುತ್ತೆ. ಈ ವಿಚಾರ ವೈಲ್ಡ್ ಲೈಫ್ PCCF ಸುಭೇಶ್ ಕೆ ಮಲ್ಕಡೆ ಹಾಗೂ ಅರಣ್ಯ ಸಚಿವ ಈಶ್ವರ್ ಖಂಡ್ರೆಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಜಂಗಲ್ ಸಫಾರಿಗಳಲ್ಲಿ ಪ್ರತಿಯೊಂದಕ್ಕೂ ದುಪ್ಪಟ್ಟು ಬೆಲೆ. ವನ್ಯಜೀವಿ ಛಾಯಾಗ್ರಾಹಕರು ಹಾಗೂ ಸಾಮಾನ್ಯ ಜನರು ತರುವ ಕ್ಯಾಮರಾ ಒಂದಕ್ಕೆ 1.5 ಸಾವಿರ ರೂಪಾಯಿ ಚಾರ್ಜ್ ಫಿಕ್ಸ್ ಮಾಡಿದ್ದಾರೆ. ಬರೋ ಪ್ರವಾಸಿಗರು ಇಷ್ಟೊಂದು ಹಣ ಕೊಟ್ಟು ಹುಲಿ ಸಿಂಹ ನೋಡೋಕೆ ಹೋದ್ರೆ ಅಲ್ಲಿ ಅವು ಸಹ ಒಮ್ಮೊಮ್ಮೆ ಕಾಣೋದಿಲ್ಲ. ಇದರ ಎಫೆಕ್ಟ್ ಸಫಾರಿ ಜೀಪು ಓಡಿಸುವ ಅಮಾಯಕ ಚಾಲಕರ ಮೇಲೆ ಆಗ್ತಿದೆ. ಪ್ರವಾಸಿಗರಿಂದ ಮಾತು ಕೇಳಬೇಕಾದ ಪರಿಸ್ಥಿತಿಗಳು ಉಂಟಾಗುತ್ತಿವೆ. ಜಸ್ಟ್ ಕೃತಕ ಅಭಾವ ಸೃಷ್ಟಿಸೋದು, ಬಳಿಕ ಟಿಕೆಟ್ ಸೋಲ್ಡ್ ಔಟ್ ಅನ್ನೋದು. ಆ ಟಿಕೆಟುಗಳನ್ನ ಮೊದಲೇ ಬುಕ್ ಮಾಡಿಕೊಂಡಿರುವ ಟೂರ್ ಆಪರೇಟರ್ಸ್ ರೆಸಾರ್ಟ್ನವರ ಜೊತೆಗೆ ಡೀಲ್ ಮಾಡಿಕೊಂಡು ಕಮಿಷನ್ ಎಣಿಸಿಕೊಳ್ಳೋ ಕೆಲಸವನ್ನ ಕೆಲ RFOಗಳು ಫಾರೆಸ್ಟರ್ಗಳು ಮಾಡ್ತಾ ಇದ್ದಾರೆ. ಇದೀಗ ನಾಗರಹೊಳೆ ಸಫಾರಿ ಕೇಂದ್ರದಲ್ಲಿ ಆಗಿರೋದು ಕೂಡ ಇದೆ. ಟಿಕೆಟ್ ಸೋಲ್ಡ್ ಔಟ್ ಹಿಂದೆ ಇರೋದು ಮತ್ತೇನೂ ಅಲ್ಲ, ಜಂಗಲ್ ಲಾಡ್ಜ್ನವರೊಟ್ಟಿಗಿನ ಅಡ್ಜಸ್ಟ್ಮೆಂಟ್. ಇನ್ನಾದರೂ ಈ ವ್ಯವಸ್ಥೆ ಬದಲಾಗುತ್ತಾ PCCF ಆಗಿರುವ ಸುಭಾಷ್ ಮಲ್ಕಡೆ ಮತ್ತು ಅರಣ್ಯ ಸಚಿವರು ಈ ಬಗ್ಗೆ ಗಮನ ಹರಿಸಿ ಕಳ್ಳ ಅಧಿಕಾರಿಗಳ ಕದೀಮ ದಂಧೆಗೆ ಬ್ರೇಕ್ ಹಾಕ್ತಾರಾ, ಕಾದು ನೋಡಬೇಕು.